ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಹಮ್ಮಿಂಗ್ ಬರ್ಡ್. ಇವತ್ತು ನಾನು ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತೊಗೊಬಂದಿದ್ದೀನಿ. ಮನುಷ್ಯನಿಗೆ ಚಿನ್ನ ವಜ್ರ ಅಂದರೆ ತುಂಬ ಇಷ್ಟ. ಇದೇ ಥರ ಚಿನ್ನನ ಹುಡುಕೊಂಡು ಹೊರಟವನಿಗೆ ಅದಕ್ಕಿಂತ ಒಂದು ಮುಖ್ಯವಾದದ್ದು, ಬೆಲೆ ಬಾಳೋ ಅಂಥದ್ದು ಸಿಗುತ್ತೆ. ಏನು ಅಂತ ಕಾದ್ ನೋಡಿ. ಚಿನ್ನದ ಅದಿರನ್ನ ಹುಡುಕ್ತಾ ಹೊರಟ ವ್ಯಕ್ತಿಯ ಹೆಸರು ಜೇಮ್ಸ್ ಕ್ರಾಫರ್ಡ್ ಏಂಜಲ್. ಈ ಮನುಷ್ಯ 1933ನಲ್ಲಿ ತನ್ನ ಪ್ಲೇನ್ನ ತಗೊಂಡು ಚಿನ್ನದ ಅದಿರನ್ನ ಹುಡುಕ್ತಾ ಹೊರಡ್ತಾನೆ. ಅವನಿಗೆ ಚಿನ್ನದ ಅದಿರು ಸಿಗುತ್ತೋ ಇಲ್ಲೋ ಅನ್ನೋದು ನಿಗೂಢ. ಆದರೆ ಅವತ್ತು ಅವನಿಗೆ ಜಗತ್ತಿನ ವಿಸ್ಮಯವೇ ಅವನ ಕಣ್ಮುಂದೆ ಕಾದಿರುತ್ತೆ. ಏನು ಅಂತ ಅಂದರೆ ಮೈ ನವಿರೇಳಿಸುವಂಥ ಫಾಲ್ಸ್. ಆ ದಿನದವರೆಗೂ ಈ ಫಾಲ್ಸ್ ಬೆಳಕಿಗೆ ಬಂದಿರಲಿಲ್ಲ. ನವೆಂಬರ್ 18, 1933 ಈ ಫಾಲ್ಸ್ ಬೆಳಕಿಗೆ ಬರುತ್ತೆ. ಅದಾದ ಮೇಲೆ ಈ ಫಾಲ್ಸ್ಗೆ ಏಂಜಲ್ ಫಾಲ್ಸ್ ಅಂತಲೇ ಹೆಸರು ಬರುತ್ತೆ. ಇದೆಲ್ಲ ಆದ ನಂತರ 1937ನಲ್ಲಿ ಜೇಮ್ಸ್ ಕ್ರಾಫರ್ಡ್ ಏಂಜಲ್ ಮತ್ತು ಫ್ಯಾಮಿಲಿ ಜೊತೆಗೆ ಏಂಜಲ್ ಫಾಲ್ಸ್ ಕಡೆಗೆ ಹೊರಡ್ತಾನೆ. ಆದರೆ ಆ ಸತಿ ಅವನಿಗೆ ಪ್ಲೇನ್ ಲ್ಯಾಂಡ್ ಮಾಡೋದು ಕಷ್ಟ ಆಗುತ್ತೆ. ಆ ಸತಿ ಏನಾಗುತ್ತೆ ಅಂತಂದರೆ ಅವನ ಪ್ಲೇನ್ನ ಟೈರ್ಗಳು ಆ ಕೆಸರಲ್ಲಿ ಹೂತೋಗ್ಬಿಡ್ತವೆ. ಯಾರಿಗೂ ಪ್ರಾಣಕ್ಕೆ ಅಪಾಯ ಆಗೋದಿಲ್ಲ. ಆದರೆ ಎಲ್ಲರೂ ತಮ್ಮ ಕಾಲಿಗೆ ಬುದ್ಧಿ ಹೇಳಿ ಹತ್ತಿರದಲ್ಲಿರುವ ಒಂದು ಹಳ್ಳಿನ ಸೇರಬೇಕಾಗಿ ಬರುತ್ತೆ. 11 ದಿನಗಳ ಕಾಲ ಊಟ ಇಲ್ಲದೆ ನಡಿಬೇಕಾಗಿ ಬರುತ್ತೆ. 1937ನಲ್ಲಿ ಹೂತೋಗಿರುವ ಅವನ ಪ್ಲೇನ್ 1970ವರೆಗೂ ಅಲ್ಲೇ ಇರುತ್ತೆ. ಇದಾದಮೇಲೆ 1970ಯಲ್ಲಿ ಒಂದು ಮ್ಯೂಸಿಯಂ ಅವರು ಆ ಪ್ಲೇನ್ನ ಅಲ್ಲಿಂದ ತರುವ ಪ್ರಯತ್ನ ಮಾಡಿ ಆ ಪ್ಲೇನ್ನ ಅವರ ಮ್ಯೂಸಿಯಮಲ್ಲಿ ಇಡ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಏಂಜಲ್ ಫಾಲ್ಸ್ ಈ ಪ್ರಪಂಚದ ಅತ್ಯಂತ ಎತ್ತರವಾದ ಫಾಲ್ಸ್ ಅಂತ ಹೇಳಿ. ಆದರೆ ಇದು ಅತ್ಯಂತ ಎತ್ತರವಾದ ಫಾಲ್ಸ್ ಮಾತ್ರ ಅಲ್ಲ, ಇದು ಈ ಪ್ರಪಂಚದ 4 ಸುಂದರ ಫಾಲ್ಸ್ಗಳಲ್ಲಿ ಕೂಡ ಒಂದು. ಇದರ ಹೈಟ್ 979 ಮೀಟರ್ಸ್, ಫೀಟಲ್ಲಿ 3212 ಫೀಟ್ ಆಗುತ್ತೆ. ಇಲ್ಲಿ 1990ವರೆಗೂ ಟೂರಿಸಮ್ ಅಲೋ ಆಗಿರಲಿಲ್ಲ. 1990 ಆದಮೇಲೆ ಟೂರಿಸ್ಟ್ನ ಅಲೋ ಮಾಡ್ತಾರೆ. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಈ ಏಂಜಲ್ ಫಾಲ್ಸ್ 1 ಕಿಲೋಮೀಟರ್ ರೇಂಜಲ್ಲಿ ತನ್ನ ಸುತ್ತಮುತ್ತಲೂ ಅದರದೇ ಆದ ವೆದರ್ನ ಕ್ರಿಯೇಟ್ ಮಾಡ್ಕೊಂಡಿರುತ್ತೆ. ಅಲ್ಲಿ ಬೇರೆ ವೆದರ್ನ ನೀವು ನೋಡ್ಬೋದು ಹೋಗಿದ್ದಲ್ಲಿ. ಈ ಫಾಲ್ಸ್ ಇರುವ ಜಾಗ ವೆನಿಜುವೆಲಾ, ಹಾಗೂ ಜೇಮ್ಸ್ ಕ್ರಾಫರ್ಡ್ ಏಂಜಲ್ನ ಆ ಪ್ಲೇನ್ ವೆನಿಜುವೆಲಾದ ಏರ್ ಫೋರ್ಸ್ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಸಣ್ಣ ಕಂಪ್ಯಾರಿಸನ್. ಈ ಫಾಲ್ಸ್ ಎಷ್ಟು ಎತ್ತರ ಇದೆ ಅಂತ ಅನ್ನೋದಕ್ಕೆ ಇದು ಜೋಗ್ ಫಾಲ್ಸ್ಗಿಂತ ಆಲ್ಮೋಸ್ಟ್ 4 ಪಟ್ಟು ಎತ್ತರವಾಗಿದೆ. ನೀವೇ ಈಗ ಊಹೆ ಮಾಡ್ಕೋಬೋದು ಎಷ್ಟು ಎತ್ತರದಲ್ಲಿದೆ ಈ ಫಾಲ್ಸ್ ಅಂತ ಹೇಳಿ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಥ್ಯಾಂಕ್ ಯು.